ರೋಟರಿ ಬೆಂಗಳೂರು, ಎಬಿಲಿಟೀಸ್ ಕರ್ನಾಟಕ, ರಾಜ್ಯ ಅಂಧ ನೌಕರರ ಸಹಕಾರಿ ಸಂಘ ನಿಯಮಿತ ಹಾಗೂ ಅವೇಕ್ ವಿಶ್ವ ಸೇವಾ ಪ್ರತಿಷ್ಠಾನ ಇವರ ಸಹಯೋಗದೊಂದಿಗೆ ಬಿಳಿ ಕೋಲಿನ ಸುರಕ್ಷತಾ ದಿನಾಚರಣೆ ಆಚರಿಸಲಾಯಿತು. ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ವರೆಗೆ ಬಿಳಿ ಕೋಲಿನ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರೋಟರಿ ಬೆಂಗಳೂರು ಎಬಿಲಿಟೀಸ್ ಹಾಗೂ ಇನ್ನೆರಡು ನಮ್ಮ ಜೊತೆ ಸೇರಿರ್ತಕ್ಕಂಥ ಎರಡು ಸಂಘ ಸಂಸ್ಥೆಗಳು ಸೇರಿ ಇವತ್ತು ಬಿಳಿ ಕೋಲು ಸುರಕ್ಷತಾ ದಿನಾಚರಣೆಯನ್ನು ಆಚರಿಸಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಬಿಳಿ ಕೋಲು ನಮ್ಮ ಅಂಧ ಸಮುದಾಯಕ್ಕೆ ಒಂದು ತಾಯಿಯ ರೀತಿಯಾಗಿ ನಮ್ಮನ್ನು ಮುನ್ನಡೆಸಲಿಕ್ಕೆ ಇರ್ತಕ್ಕಂಥ ಒಂದು ಆಧಾರ ಸ್ತಂಭ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇದರ ಬಗ್ಗೆ ನಾವು ಸಮಾಜಕ್ಕೆ ಒಂದು ಅರಿವನ್ನು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾವು ರೈಲ್ವೆ ಸ್ಟೇಷನಿಂದ ಫ್ರೀಡಂ ಪಾರ್ಕ್ವರೆಗೂ ಒಂದು ಜಾಥಾವನ್ನು ಮಾಡಿ ದಾರಿ ಉದ್ದಕ್ಕೂ ನಾವು ನಮ್ಮ ಘೋಷಣೆಗಳನ್ನು ಕೂಗಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಜನರಿಗೂ ಈ ಒಂದು ಬಿಳಿ ಕೋಲಿನ ಮಹತ್ವ ಏನು, ಇದನ್ನು ಯಾಕೆ ಬಳಸ್ತೀವಿ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸೋ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇದರಿಂದ ನಮ್ಮ ಮನಸ್ಸಿಗೆ ಭಾಳ ಒಂದು ಸಂತೋಷ ಆಗಿದೆ. ಈ ರೀತಿ ಹೆಚ್ಚು ನಾವು ಅರಿವನ್ನು ಮೂಡಿಸೋ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಮಾಧ್ಯಮದವರು ಕೂಡ ಈ ಒಂದು ವಿಚಾರದ ಬಗ್ಗೆ ಹೆಚ್ಚು ಎಲ್ಲ ಕಡೆ ತಿಳಿಸಿ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ನಮ್ಮಂತಹ ಒಂದು ಅಂಧ ಮಿತ್ರರು ಎಲ್ಲೇ ಇದ್ದರೂ ಎಲ್ಲೇ ಹೋಗ್ತಾಯಿದ್ರು ಅವ್ರನ್ನ ನೋಡಿದ ತಕ್ಷಣ ಅವ್ರಿಗೇನಾದರೂ ಸಹಾಯ ಅವಶ್ಯಕತೆ ಇದೆಯಾ ಅಂತ ವಿಚಾರಿಸಿ ಅವರಿಗೆ ಒಂದು ಸಹಾಯವನ್ನು ಮಾಡತಕ್ಕಂಥ ಒಂದು ದೊಡ್ಡ ಮನಸ್ಸು ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ನಾನು ರೋಟರಿ ಬೆಂಗಳೂರು ಎಬಿಲಿಟೀಸ್ ಅನ್ನೋ ಒಂದು ಸಂಸ್ಥೆಯಲ್ಲಿ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಭಾಳ ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀರಾ. ಈ ನಮ್ಮ ಅಂಧ ಸಮುದಾಯದಲ್ಲಿ ಈ ಒಂದು ತುಂಬ ಜನಗಳಿಗೆ ಈ ರೀತಿಯ ಒಂದು ವೈಟ್ ಸ್ಟಿಕ್ಕನ್ನು ಹಿಡ್ಕೊಂಡು ಹೋಗೋದಕ್ಕೆ ಸಂಕೋಚ ಪಡ್ತಾರೆ. ಅದನ್ನು ಅವರು ಬಿಡಬೇಕು. ಯಾಕೆ ಅಂತಂದರೆ ಅದೇ ಸಮಾಜ ನಮ್ಮನ್ನು ಗುರುತಿಸಬೇಕಾದ್ರೆ ವೈಟ್ ಸ್ಟಿಕ್ನಿಂದನೇ ಗೊತ್ತಾಗೋದು. ಯಾಕೆಂದರೆ ಎಷ್ಟೋ ಜನಗಳಿಗೆ ಅವರ ಮುಖವನ್ನು ನೋಡಿದಾಗ ಅವರಿಗೆ ಕಣ್ಣಿನ ತೊಂದರೆ ಇದೆ ಅಂತ ಗೊತ್ತಾಗೋದಿಲ್ಲ. ಕಣ್ಣೆಲ್ಲ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ, ಹಾಗಾಗಿ ಅವರಿಗೆ ಗೊತ್ತಾಗೋದಿಲ್ಲ. ಸೊ ನಾವು ಸಮಾಜಕ್ಕೆ ಜೊತೆ ನಾವು ಸಂಪರ್ಕವನ್ನು ಸಾಧಿಸಬೇಕಾದ್ರೆ ಒಂದು ಈ ವೈಟ್ ಕೇನ್ ಅನ್ನೋದೇ ಒಂದು ನಮಗೆ ಸಂಪರ್ಕ ಸಾಧನ. ಹಾಗಾಗಿ ನೀವು ಒಂದು ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ಆ ಒಂದು ಸಂಕೋಚವನ್ನು ಬಿಟ್ಟು ಹೊರಗೆ ಬರಬೇಕು. ಇದರಲ್ಲಿ ನೀವು ಹೆಮ್ಮೆಯಿಂದ ನೀವು ಬಳಸಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಕ್ರಾಂತಿ ಅಂದ್ಬಿಟ್ಟು ರೋಟರಿ ಬೆಂಗಳೂರು ಎಬಿಲಿಟೀಸ ಪ್ರೆಸಿಡೆಂಟ್ ಆಗಿದ್ದೀನಿ ಈ ವರ್ಷ. ಸೊ ನಾವಿವತ್ತು ವೈಟ್ ಕೇನ್ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನೋದು ಒಂದು ಮಾಡಿದ್ದೀವಿ. ರೈಲ್ವೆ ಸ್ಟೇಷನಿಂದ ಇಲ್ಲಿಗೆ ನಡ್ಕೊಂಬಂದ್ವಿ, ಸ್ಲೋಗನ್ಸ್ಗಳನ್ನ ಹೇಳಿದ್ವಿ. ಲತಾ ಕುಮಾರಿ ಮ್ಯಾಮ್ IAS ಆಫೀಸರ್ ಅವರು ಬಂದಿದ್ದರು. ಅವರು ಈ ಪ್ರೋಗ್ರಾಮ್ನ ಇನಾಗ್ರೇಟ್ ಮಾಡಿದ್ರು ಇವತ್ತು ಈ ಪ್ರೋಗ್ರಾಮಲ್ಲಿ ನಾವು 25ಕ್ಕಿಂತ ಹೆಚ್ಚು ವೈಟ್ ಕೇನ್ಸ್ನ ನಾವು ತುಂಬ ಬಡವರಾಗಿರೋರಂಥವ್ರಿಗೆ ನಾವು ಕೊಟ್ಟಿದ್ದೀವಿ. ಇದನ್ನು ಲಕ್ಷ್ಮಿ ಅಂತ ಒಬ್ಬರು ವಿಷುವಲಿ ಚಾಲೆಂಜ್ಡ್ ಪರ್ಸನ್ನೇ ಡೊನೇಟ್ ಮಾಡಿದ್ದಾರೆ. ನಮ್ಮ ಕ್ಲಬ್ಬಿಂದ ನಾವು ತುಂಬ ಅವೇರ್ನೆಸ್ ಸೊಸೈಟಿಗೆ ಕೊಡಬೇಕು. ಪ್ರತಿಯೊಬ್ಬರಿಗೆ ಯಾಕೆ ವೈಟ್ ಕೇನ್ ಯೂಸ್ ಮಾಡ್ತಾರೆ, ವೈಟ್ ಕೇನೇ ಯಾಕೆ ಯೂಸ್ ಮಾಡ್ತಾರೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಮೇನ್ ರೀಸನ್ ಯಾಕೆ ಅಂತಂದರೆ, ವೈಟ್ ಕೇನ್ ನೋಡಿದ ತಕ್ಷಣ ಅವ್ರು ಬ್ಲೈಂಡ್ ಅಂತ ಗೊತ್ತಾಗಬೇಕು. ತುಂಬ ಜನ ಕಣ್ಣು ಇಲ್ಲದೇ ಇರೋರು ನೋಡಿದ ತಕ್ಷಣ ನಮಗೆ ಕಣ್ಣಿಲ್ಲ ಅವ್ರಿಗೆ ಅಂತ ಗೊತ್ತಾಗೋದಿಲ್ಲ. ಮಧ್ಯದಲ್ಲಿ ಕಣ್ಣು ದೃಷ್ಟಿ ಹೋಗಿರುತ್ತೆ, ಅವ್ರಿಗೇನು ಕಣ್ಣು ಮುಚ್ಕೊಂಡಿರಲ್ಲ ಅಥವಾ ಯಾವಾಗಲೂ ಸ್ಪೆಕ್ಸ್ ಯೂಸ್ ಮಾಡೋರು ಇರಲ್ಲ. ಕೆಲವರು ಕಣ್ಣು ಇಲ್ಲದೇ ಇರೋರು ಸ್ಪೆಕ್ಸ್ ಯೂಸ್ ಮಾಡಿರ್ತಾರೆ. ಲೋ ವಿಷನ್ ಅನ್ನೋದು ಒಂದು ಪ್ರಾಬ್ಲಮ್ ಇರುತ್ತೆ ಅವ್ರಿಗೆ, ಸ್ವಲ್ಪ ಕಣ್ಣು ಕಾಣಿಸ್ತಾ ಇರುತ್ತೆ, ಬ್ಲರ್ ವಿಷನ್ ಇರುತ್ತೆ ಅವ್ರಿಗೆ, ಅವರು ನಡಿಲಿಕ್ಕಾಗಲ್ಲ. ಅಂಥವ್ರಿಗೆ ವೈಟ್ ಕೇನ್ ಯೂಸ್ ಮಾಡಿದಾಗ ನಾವು ವೈಟ್ ಕೇನ್ ನೋಡಿದ ತಕ್ಷಣ ಓಕೆ ಇವರು ಬ್ಲೈಂಡ್, ಸೊ ನಾವು ಇವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಒಂದು ಸಿಗ್ನಲ್. ಮತ್ತು ಆ ವೈಟ್ ಕೇನಲ್ಲಿ ಕೆಳಗೆ ರೆಡ್ ಒಂದು ಟೇಪ್ ಸುತ್ತಿರ್ತಾರೆ. ಆ ರೆಡ್ ಟೇಪ್ ಯಾಕೆ ಇರುತ್ತೆ ಅಂತಂದರೆ, ಅದು ಆ ರೆಡ್ ಕಲರ್ ಬಂದುಬಿಟ್ಟು ರಿಫ್ಲೆಕ್ಟ್ ಆಗುತ್ತೆ. ಪ್ರತಿಯೊಬ್ಬರಿಗೆ ಯಾವುದಾದ್ರೂ ವೆಹಿಕಲಲ್ಲಿ ಬರೋವಾಗ ಅವ್ರಿಗೆ ರಿಫ್ಲೆಕ್ಟ್ ಆಗಲಿ ಅಂತ ಒಂದು ಕಾರಣಕ್ಕೆ ಆ ವೈಟ್ ಕೇನು ಆ ಥರ ಸೃಷ್ಟಿ ಮಾಡಿದ್ದಾರೆ. ಇದನ್ನು ಎಲ್ಲರೂ ಯೂಸ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಎನಿ ವಿಷುವಲಿ ಚಾಲೆಂಜ್. ಇವತ್ತು ಒಂದು ಈ ಪ್ರೋಗ್ರಾಮಲ್ಲಿ ನಾವು ಬೇಸಿಕ್ ಸ್ಕಿಲ್ಸ್ ಹೇಗೆ ಕೇನ್ನ ಯೂಸ್ ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ. ತುಂಬ ಬಡವರಲ್ಲಿ ಯಾರಿದ್ದಾರೋ ಅವ್ರು ಬಂದಿರೋರಿಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಥ್ಯಾಂಕ್ ಯು ಸರ್. ಯಾರು ಹಿಡ್ಕೊಂಡು ಓಡಾಡ್ತಾರೋ ಅವರಿಗೆಲ್ಲರೂ ನಾಗರಿಕರು ಯಾವತ್ತು ರೀತಿ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅನ್ನೋದು ಉದ್ದೇಶದಿಂದ ಈ ಒಂದು ಅವೇರ್ನೆಸ್ಸು, ಈ ಒಂದು ಅರಿವು ಜನರಲ್ಲಿ ಮೂಡಬೇಕು. ಇವರು ಯಾಕೆ ಹಿಡ್ಕೊಂಡು ಓಡಾಡ್ತಾರೆ, ಇದರಿಂದ ಏನು ಅವರಿಗೆ ಲಾಭ ಇದೆ, ನಮ್ಮ ಇದರ ಕರ್ತವ್ಯ ಏನು ಇದರಲ್ಲಿ ಅಂತ ಹೇಳಿಬಿಟ್ಟು ಜನರಿಗೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ನಾವು ಇವತ್ತಿನ ದಿವಸ
ಈ ಒಂದು ಬಿಳಿ ಕೋಲಿನ ದಿನಾಚರಣೆಯನ್ನು ಈ ರೈಲ್ವೆ ಸ್ಟೇಷನ್ನಿಂದ ಬೆಂಗಳೂರು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನಿಂದ ಫ್ರೀಡಮ್ ಪಾರ್ಕ್ ತನಕ ನಾವು ಏನು ಜಾಥಾವನ್ನು ಹಮ್ಮಿಕೊಂಡು ನಾವು ಈ ಒಂದು ಕಾರ್ಯಕ್ರಮ ಈ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಇಲ್ಲಿ ಸುಮಾರಷ್ಟು ಜನರಿಗೆ ಅರಿವನ್ನು ಮೂಡಿಸಿದ್ದೀವಿ. ಈಗಾಗಲೇ ಮಾಧ್ಯಮದವರು ಬಂದಿದ್ದರು, ಎಲ್ಲರಿಗೂ ಕೂಡ ವಿಷಯವನ್ನು ತಿಳ್ಕೊಂಡು ಬಿಟ್ಟು ಇದೇ ಥರ 4 ಕಡೆ ಪ್ರಸಾರ ಆದರೆ 4 ಜನರಿಗೂ ಅನುಕೂಲ ಆಗುತ್ತೆ, ನಾಗರಿಕರಿಗೂ ಗೊತ್ತಾಗ್ತದೆ ಯಾವ ರೀತಿ ಒಂದು ಬಿಳಿ ಕೋಲು ಕೂಡ ಈ ಒಂದು ಅಂಧ ವ್ಯಕ್ತಿಯು ಸ್ವತಂತ್ರವಾಗಿ ಓಡಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ಕೂಡ ಇದು ಅವರಿಗೆ ಗೊತ್ತಾಗ್ತದೆ. ಇದರಿಂದ ಹೆಚ್ಚು ಹೆಚ್ಚು ಜನರು ಸಾರ್ವಜನಿಕರು ಕಳಕಳಿನ ಏನಂತ ಹೇಳಿದ್ರೆ ಈ ಒಂದು ಅಂಧ ವ್ಯಕ್ತಿಗಳು ಕೇನ್ ಹಿಡ್ಕೊಂಡು ಓಡಾಡುವಾಗ ಅವರಿಗೆ ಸಹಾಯ ಮತ್ತು ಸಹಕಾರ ನೀಡಬೇಕಂತ ಹೇಳಿಬಿಟ್ಟು ನಾನು ಈ ಮಾಧ್ಯಮ ಮುಖಾಂತರ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮೋಹನ್ ನಾಯ್ಕು. ನಾನು 35 ವರ್ಷಗಳಿಂದ ಸುಮಾರು 5,000 ಅಂಧರಿಗೆ ಈ ರೀತಿ ಚಲನವಲ್ಲ ಒಬ್ಬರೇ ಓಡಾಡುವಂಥ ತರಬೇತಿ ಬಿಳಿ ಕೋಲಿನ ಸಹಾಯದಿಂದ ಓಡಾಡೋದು ಹೇಗೆ ಅಂತ ಹೇಳಿಬಿಟ್ಟು ನಾನು ಹೇಳಿಕೊಟ್ಟಿದ್ದೀನಿ. ಈಗ ನಾನು ನಿವೃತ್ತಿಯಾಗಿದ್ದೇನೆ 2 ತಿಂಗಳಿಂದ. ಹಾಗಾಗಿ ಆದರೂ ಕೂಡ ಇವ್ರ ಜೊತೆಲಿ ಇದ್ದುಕೊಂಡು ಯಾರ್ಯಾರಿಗೆ ಅವಶ್ಯಕತೆ ಇದೆ ಈ ಒಂದು ಮೊಬಿಲಿಟಿ ಸ್ವತಂತ್ರವಾಗಿ ಓಡಾಡೋದು ಅದನ್ನು ನಾನು ವಾಲಂಟರಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಹೌದು, ಸೌಲಭ್ಯಗಳು ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ಈಗ ತಂತ್ರಜ್ಞಾನ ತುಂಬ ಮುಂದೆ ಬರೆದಿದೆ. ಈ ತಂತ್ರಜ್ಞಾನ ಏನಾಗಿದೆ, ತಂತ್ರಜ್ಞಾನದಲ್ಲೂ ಕೂಡ ಎಲ್ಲ ನಮ್ಮ ವಿಜುವಲಿ ಚಾಲೆಂಜು ಅಂತ ಹೇಳಿದ್ರೆ ದೃಷ್ಟಿದೋಷ ಉಳ್ಳವರು ಪ್ರತಿಯೊಬ್ಬರು ಭಾಗವಹಿಸಿ ಆ ತಂತ್ರಜ್ಞಾನದಲ್ಲೂ ಕೂಡ ಇವರು ಪ್ರತಿಯೊಂದು ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಬೇಕು. ಸರ್ಕಾರ ಮತ್ತು ಕೆಲವು NGOಗಳು ಈ ಥರ ಅವಕಾಶ ಕಲ್ಪಿಸಿಕೊಟ್ಟಿದ್ರೆ ಅವರು ಕೂಡ ಸಾಮಾನ್ಯರಂತೆ ನಾರ್ಮಲ್ ಪರ್ಸನ್ನಂತೆ ಈ ಸಮಾಜದಲ್ಲಿ ಬಾಳಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತೀನಿ.